ಬೆಲೆ ಏರಿಕೆಯಿಂದ ಸಾಮಾನ್ಯ ಜನ ಜೀವನ ಮಾಡೋದು ಕಷ್ಟವಾಗ್ತಾ ಇದೆ. ಇನ್ನು ಕೃಷಿ ಕಾಯ್ದೆ ತಿದ್ದುಪಡಿಯಿಂದ ದೇಶದ ರೈತರು ಕೇಂದ್ರ ಸರ್ಕಾರದ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ಅದಕ್ಕೆ ಸಾಕ್ಷಿಯಾಗಿ ಕೊಪ್ಪಳದಲ್ಲಿ ಇಂದು ಟ್ರ್ಯಾಕ್ಟರ್ ಮಾರ್ಚ್ ಅನ್ನು ನಡೆಸಲಾಯಿತು. ಒಂದು ಕಡೆ ಸಾಲಾಗಿ ಒಂದರ ಹಿಂದೆ ಒಂದರಂತೆ ಟ್ರ್ಯಾಕ್ಟರ್ ದೃಶ್ಯಾವಳಿ ನೀವು ನೋಡಬಹುದು. ಇನ್ನೊಂದೆಡೆ ಮೋದಿ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ಬೊಬ್ಬಿರುದ ಭಾಷಣ ಮಾಡುತ್ತಿರುವ ದೃಶ್ಯ ಇವೆಲ್ಲ ದೃಶ್ಯಗಳಿಗೆ ಸಾಕ್ಷಿಯಾಗಿದ್ದು ಕೊಪ್ಪಳದ ಕನಕಗಿರಿ ಕ್ಷೇತ್ರ. ಹೌದು, ಕೊಪ್ಪಳ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಶಿವರಾಜ ಸ್ತಂಗಡಗಿ ಇವರ ನೇತೃತ್ವದಲ್ಲಿ ಕಳೆದ 4 ದಿನಗಳಿಂದ ಜಿಲ್ಲೆಯಲ್ಲಿ ಕೇಂದ್ರ ಸರ್ಕಾರದ ಕೃಷಿ ಕಾಯ್ದೆ ತಿದ್ದುಪಡಿ, ತೈಲ ಬೆಲೆ ಏರಿಕೆ ಹಾಗೂ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ವಿರುದ್ಧ ಬೃಹತ್ ಪ್ರಮಾಣದಲ್ಲಿ ರ್ಯಾಲಿ ನಡೆಸಲಾಯಿತು. ಈಗಾಗಲೇ ಬಹುತೇಕ ಜಿಲ್ಲೆಯ ಎಲ್ಲಾ ವಿಧಾನಸಭಾ ಕ್ಷೇತ್ರಗಳಲ್ಲಿ ರ್ಯಾಲಿ ಮುಗಿದಿದ್ದು, ಇಂದು ಕನಕಗಿರಿ ಕ್ಷೇತ್ರದಲ್ಲಿ ಟ್ರ್ಯಾಕ್ಟರ್ ಮಾರ್ಚ್ ಅನ್ನುವ ರ್ಯಾಲಿ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ರ್ಯಾಲಿಯಲ್ಲಿ ಬರೋಬ್ಬರಿ 500ಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗಳು ಭಾಗವಹಿಸಿದ್ದವು. ಕನಕಗಿರಿ ಕ್ಷೇತ್ರದ ಜಂಗಮರ ಕಾಲಿನಿಂದ ಕನಕಗಿರಿಯವರೆಗೂ, ಅಂದರೆ ಸುಮಾರು 40 ಕಿಲೋಮೀಟರ್ ಉದ್ದಕ್ಕೂ ಟ್ರ್ಯಾಕ್ಟರ್ ಮಾರ್ಚ್ ನಡೆಯಿತು. ಇನ್ನು ಅಲ್ಲಲ್ಲಿ ಭಾಷಣ ಮಾಡಿದ ಮಾಜಿ ಸಚಿವ ಶಿವರಾಜ್ ತಂಗಡಗಿ ಕೇಂದ್ರ ಸರ್ಕಾರದ ವಿರುದ್ಧ ಅಬ್ಬರಿದು ಬೊಬ್ಬಿರಿದರು. ಇನ್ನು ಪ್ರತಿಭಟನೆಯನ್ನ ಹತ್ತಿಕ್ಕಲು ಮೊದಲೇ ಬಿಜೆಪಿ ಸೂಪರ್ ಐಡಿಯಾ ಮಾಡಿತ್ತು. ರ್ಯಾಲಿಯಲ್ಲಿ ಭಾಗವಹಿಸಿದ ಟ್ರ್ಯಾಕ್ಟರ್ಗಳನ್ನ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಲು ಅಧಿಕಾರಿಗಳಿಗೆ ಸೂಚನೆ ನೀಡಿತ್ತು. ಆದರೆ ಬೃಹತ್ ಟ್ರ್ಯಾಕ್ಟರ್ ರ್ಯಾಲಿಯಲ್ಲಿ ಒಂದೇ ಬಾರಿಗೆ 100ಾರು ಟ್ರ್ಯಾಕ್ಟರ್ ರೋಡ್ಗಿಳಿದಿದ್ದು, ಇದನ್ನ ಕಂಡ ಆಟಿಪು ಸುಮ್ಮನೆ ಗಿಡದ ನೆರಳಿಗೆ ತಮ್ಮ ವಾಹನವನ್ನ ನಿಲ್ಲಿಸಿ ಸುಮ್ಮನೆ ಕುಳಿತು ಬಿಟ್ರು. ಇನ್ನು ರ್ಯಾಲಿ ಉದ್ದಕ್ಕೂ ಟ್ರ್ಯಾಕ್ಟರ್ಗಳ ಅಬ್ಬರ ಭಾಷಣ ಸುರಿಮಳೆಗೈದು ಮಾಜಿ ಸಚಿವರು ಕೇಂದ್ರ ಸರ್ಕಾರದ ವಿರುದ್ಧ ಹಿಗ್ಗಾಮುಗ್ಗ ವಾಗ್ದಾಳಿಯನ್ನ ನಡೆಸಿದ್ರು. ಅದನ್ನು ವಾಪಸ್ ತಗೋಬೇಕು ಅಂತ ನಮ್ದು ಹೋರಾಟ. ಅದರ ಜೊತೆಗೆ ರಾಜ್ಯದೊಳಗ ಮತ್ತು ಕೇಂದ್ರದೊಳಗ ಡೀಸೆಲ್ ಬೆಲೆ, ಪೆಟ್ರೋಲ್ ಬೆಲೆ, ಗ್ಯಾಸ್ ಸಿಲಿಂಡರ್ ಬೆಲೆ ಏರಿಕೆ ಆಗಿದೆ, ದಿನನಿತ್ಯದ ವಸ್ತುಗಳು ಏರಿಕೆ ಆಗಿದೆ. ಇದರ ವಿರುದ್ಧ ಇವತ್ತು ಇಂದ ಏನು ಈ ದೇಶದೊಳಗ ಈ ರಾಜ್ಯದೊಳಗ ಮೋದಿ ಅವರು ಇರ್ಬೋದು, ಮುಖ್ಯಮಂತ್ರಿಗಳು ಇರ್ಬೋದು, ಡಬಲ್ ಇಂಜಿನ್ ಸರ್ಕಾರ ಬಂದ ಮೇಲೆ ಇಡೀ ರಾಜ್ಯಕ್ಕೆ ಈ ದೇಶಕ್ಕೆ ಒಂದು ಒಳ್ಳೇದಾಗತ್ತ, ಒಳ್ಳೆ ಕೆಲಸ ಆಗುತ್ತೆ ಅಂತ ಹೇಳಿದ್ರು. ಇವತ್ತು ಇವ್ರು ಮಾಡ್ತಾ ಇರೋದು, ಇವ್ರು ಬಂದ ಮೇಲೆ ಇಡೀ ರಾಜ್ಯದೊಳಗ ಎಲ್ಲವೂ ಏರಿಕೆ ಆಗ್ತಾ ಇದೆ. ಬೆಲೆ ಏರಿಕೆ ಇದೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಇದೆ, ಕಚ್ಚಾ ತೈಲ ಬೆಲೆ, ಬ್ಯಾರೆಲ್ ಬೆಲೆ ಇವತ್ತು ಕಡಿಮೆ ಇದ್ರು. ಇವತ್ತು ನಾವು 85-86 ರೂಪಾಯಿ ಕೊಡುವಂಥದ್ದು, ಮತ್ತು ಗ್ಯಾಸ್ ಸಿಲಿಂಡರ್ ಬೆಲೆ ಇವತ್ತನೇ ನಿನ್ನೆ ರಾತ್ರಿ 50 ರೂಪಾಯಿ ಏರಿಕೆ ಆಗಿದೆ, ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ 2 ರೂಪಾಯಿ 40 ಪೈಸೆ ಏರಿಕೆ ಆಗಿದೆ. ಈ ರೀತಿ ಆದಂದ್ರೆ ದೇಶಕ್ಕೆ ಮತ್ತು ರಾಜ್ಯಕ್ಕೆ ಏನು ಇವ್ರ ಕೊಡುಗೆ? ಕರ್ನಾಟಕ ರಾಜ್ಯದೊಳಗ ಮೊಟ್ಟ ಮೊದಲಿಗೆ ರಾಜ್ಯದ ಅಧ್ಯಕ್ಷರು ಮತ್ತು ವಿರೋಧ ಪಕ್ಷದ ನಾಯಕರ ಅವರ ಒಂದು ಸಲಹೆ ಮತ್ತು ಅವರ ಆಶೀರ್ವಾದದಿಂದ ಇವತ್ತು ಟ್ರ್ಯಾಕ್ಟರ್ ಅಲ್ಲೇ ಈ ರಾಜ್ಯದೊಳಗೆ 400ಕ್ಕಿಂತ ಹೆಚ್ಚು ಟ್ರ್ಯಾಕ್ಟರಿಗಳು ರೈತರ ಬೆಂಬಲವನ್ನು ಕೊಟ್ಟಿದ್ದಾರೆ. ಕೊಳಚೆ ನಿರ್ಮೂಲನ ಮಂಡಳಿಯಿಂದ ಪಾವಗಡ ಪಟ್ಟಣದ ಆಫ್ ಬಂಡಿಯ ಬಳಿ ನಿರ್ಮಿಸಲಾಗುತ್ತಿರುವ ಮನೆಗಳು ಕಳಪೆ ಗುಣಮಟ್ಟದಾಗಿದ್ದು, ಪಾವಗಡ ಪುರಸಭಾ ವ್ಯಾಪ್ತಿಯಲ್ಲಿ ಸುಮಾರು ಮನೆಗಳು ಮಂಜೂರಾಗಿದ್ದು, ಮನೆ ನಿರ್ಮಾಣದ ಜವಾಬ್ದಾರಿಯನ್ನ ಕೊಳಚೆ ನಿರ್ಮೂಲನಾ ಮಂಡಳಿಗೆ ವಹಿಸಲಾಗಿದೆ. ಈಗಾಗಲೇ ನಿರ್ಮಾಣಗೊಂಡಿರುವ ಮನೆಗಳು ಕಳಪೆ ಮಟ್ಟದಿಂದ ಕೂಡಿದ್ದು ವಾಸಕ್ಕೆ ಅಯೋಗ್ಯವಾಗಿವೆ ಎಂದು ಫಲಾನುಭವಿಗಳು ಆರೋಪಿಸಿದ್ದಾರೆ. ಅಲ್ಲದೆ ಕಬ್ಬಿಣ ಮತ್ತು ಸಿಮೆಂಟ್ ಸರಿಯಾಗಿ ಪ್ರಮಾಣದಲ್ಲಿ ಹಾಕುತ್ತಿಲ್ಲ, ಗುತ್ತಿಗೆದಾರ ಹಾಗೂ ಸ್ಲಮ್ ಬೋರ್ಡ್ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸುತ್ತಿಲ್ಲ, ಜೊತೆಗೆ ಹಣ ಕೂಡ ವಸೂಲಿ ಮಾಡುತ್ತಾರೆ, ನಿಗದಿತ ಅವಧಿಯೊಳಗೆ ಪೂರ್ಣಗೊಳಿಸುವುದೂ ಇಲ್ಲ, ಮನೆ ನಿರ್ಮಾಣ ಬೇಗ ಆಗುತ್ತದೆ ಎಂದು ಕಾಯುತ್ತಿರುವ ಬಡವರಿಗೆ ಕಷ್ಟವಾಗುತ್ತಿದೆ. ಇನ್ನು ಮನೆಗಳ ನಿರ್ಮಾಣ ಕಾಮಗಾರಿಯನ್ನ ಚಿತ್ರದುರ್ಗದವರಿಗೆ ವಹಿಸಲಾಗಿದೆ. ಕಾಮಗಾರಿ ಪೂರ್ಣಗೊಳಿಸಲು ಗುತ್ತಿಗೆದಾರರಿಗೆ 24 ತಿಂಗಳ ಕಾಲಾವಧಿ ನಿಗದಿಪಡಿಸಲಾಗಿದೆ, ಆದರೆ 4 ವರ್ಷಗಳಾದರೂ ಪೂರ್ಣಗೊಳಿಸಿಲ್ಲ. ಗುತ್ತಿಗೆದಾರರು ಒಳಗುತ್ತಿಗೆದಾರರಿಗೆ ಕಾಮಗಾರಿ ವಹಿಸಿದ್ದು, ಅವರು ಸರ್ಕಾರ ನಿಯಮದಂತೆ ಮನೆಗಳನ್ನ ನಿರ್ಮಿಸದೆ ಕಳಪೆ ಕಾಮಗಾರಿ ನಡೆಸುತ್ತಿದ್ದಾರೆ ಎಂದು ದೂರಿದ್ದಾರೆ. ಗುಣಮಟ್ಟದ ಮನೆ ಸಿಗುತ್ತದೆ ಎಂದು ಇಲ್ಲಿನ ಬಡಜನರು ಸಾಲ ಮಾಡಿ ತಮ್ಮ ಪಾಲಿನ ವಂತಿಕ ಹಣವನ್ನ ಕಟ್ಟಿದ್ದಾರೆ, ಇದರ ಜೊತೆಗೆ ಹೆಚ್ಚುವರಿ ಹಣವನ್ನ ಪಡೆದಿದ್ದಾರೆ ಎಂಬುದು ಇವರ ಆರೋಪವಾಗಿದೆ. ಹಾಗಾಗಿ ಸ್ಲಮ್ ಬೋರ್ಡ್ ಕಳಪೆ ಕಾಮಗಾರಿ ತನಿಖೆಯಾಗಬೇಕು, ಇದರಲ್ಲಿ ಭಾಗಿಯಾಗಿರುವ ಅಧಿಕಾರಿಗಳನ್ನ ಅಮಾನತು ಮಾಡಬೇಕೆಂದು ಆಫ್ ಬಂಡೆ ಸ್ಲಮ್ ಬೋರ್ಡ್ ವಸತಿ ಫಲಾನುಭವಿಗಳು ಆರೋಪಿಸುತ್ತಾರೆ. 4 ವರ್ಷ ಆಗಿದೆ, ಏನೇ ಕೆಲಸ ಸರಿ ಮಾಡ್ತಾ ಇಲ್ಲ, ಮಾಡೋದು ಕೇಳೋದು ದುಡ್ಡು ಕೇಳ್ತಾವ್ರಿ, 5,000 20,000 ದುಡ್ಡು ಕೇಳ್ತಾವೆ. ಅದು ಏನು ಕೆಲಸ ಸ್ವಲ್ಪ ಜಾಸ್ತಿ ಮಾಡಿದ್ರೆ ದುಡ್ಡು ಕೊಡ್ ಮಾಡ್ತೀವಿ, ಅದು ಮಾಡೋ ಕೆಲಸ ಅಲ್ಲ, ಮಾಡಿದ್ರೆ ಕೆಲಸ ಅಲ್ಲ ಅದು, ಹಂಗೆ ಮಾಡ್ತಾವ್ರಿ. ಎಳ್ಕಲ ಗ್ರಾನೈಟ್ ಅಸೋಸಿಯೇಷನ್ ಮಾಲೀಕರಿಂದ ಲಾರಿ ಮತ್ತು ಮಿನಿ ಗುಡ್ಸ್ ಮಾಲೀಕರು ಹಾಗೂ ಚಾಲಕರ ಸಂಘಕ್ಕೆ ಆಗುತ್ತಿರುವ ಅನ್ಯಾಯದ ವಿರುದ್ಧ ನಿರ್ದಿಷ್ಟಾವಧಿ ಮುಷ್ಕರ ಆರಂಭಿಸಿದ್ದಾರೆ. ಡೀಸೆಲ್ ದರ 69 ರೂಪಾಯಿ ಇದ್ದಾಗ ಇರುವ ಬಾಡಿಗೆ ಈಗ 84 ರೂಪಾಯಿ 75 ಪೈಸಾ ಇದ್ದರೂ ಅದೇ ಬಾಡಿಗೆ ತೆಗೆದುಕೊಂಡರೂ ಗ್ರಾನೈಟ್ ಮಾಲೀಕರು ತಮಗೆ ಬಾಡಿಗೆ ದರ ಹೆಚ್ಚಾಗಿದೆ ಎಂದು ಸ್ಥಳೀಯ ಲಾರಿಗಳನ್ನ ಬಿಟ್ಟು ಹೊರಗಿನ ವಾಹನಗಳನ್ನ ತರಿಸಿ ಲೋಡಿಂಗ್ ಮಾಡುವುದರ ವಿರುದ್ಧ ಮತ್ತು ಲೋಡಿಂಗ್ ಮತ್ತು ಅನ್ಲೋಡಿಂಗ್ ಹಣ ವಸೂಲಿ ಮಾಡುವುದರ ವಿರುದ್ಧ ಹಾಗೂ ಜಿಎಸ್ಟಿ ಬಿಲ್ ಇಲ್ಲದೆ ಲೋಡಿಂಗ್ ಮಾಡುವುದಿಲ್ಲ ಎಂದು ಕಾರಣ ನೀಡಿದ್ದಾರೆ ಎಂದು ಸಂಘದ ಅಧ್ಯಕ್ಷ ಕುಮಾರ್ ತಿಳಿಸಿ, ಸಂಬಂಧಪಟ್ಟ ಅಧಿಕಾರಿಗಳು ಬರುವವರೆಗೂ ಮುಷ್ಕರ ನಿಲ್ಲಿಸುವುದಿಲ್ಲ ಎಂದು ತಿಳಿಸಿದ್ದಾರೆ. ಶರಣ ಬಸವೇಶ್ವರರು ಲಾರಿ ಯೂನಿಯನ್ ಅಧ್ಯಕ್ಷನೇ ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಇದಕ್ಕಿಂತ ಬಿಫೋರ್ ನಾವು ಗ್ರಾನೈಟ್ ಉದ್ಯಮೆದಾರರ ಜೊತೆಗೆ 7 ದಿವಸಗಟ್ಟಲೆ ಸತತವಾಗಿ
ಇದನ್ನು ಬಗೆಹರಿಸಲು ಸಮಸ್ಯೆನ ಇದು ಮುಂದುವರ್ಸೋದು ಬೇಡ. ಯಾಕಂದ್ರೆ ಸಾಕಷ್ಟು ಜನ ದುಡ್ಕೊಂಡು ತಿನ್ನೋರು ಇರ್ತಾರೆ, ಅವರಿಗೆಲ್ಲ ಅನ್ಯಾಯ ಮಾಡೋಕೆ ಹೋಗ್ಬಿಟ್ಟು ಅದು ನಿಮ್ಮಿಂದನೂ ಆಗಬಾರ್ದು ಇನ್ನೊಬ್ಬರಿಂದನೂ ಆಗಬಾರ್ದು. ಇದನ್ನು ಸರಳ ರೀತಿಯಿಂದ ಮಾತುಕತೆಯ ಮುಖಾಂತರ ಮುಗಿಸಿ ಇದನ್ನು ಮುಂದುವರ್ಸುವಂಥ ಕೆಲಸ ಮಾಡಿರಿ ಅಂತಂದು ಸಂಬಂಧಪಟ್ಟ ಅಸೋಸಿಯೇಷನ್ ಅಧ್ಯಕ್ಷರಿಗೆ ಮತ್ತು ಮಂಜು ಶೆಟ್ಟರಿಗೆ ಅವರಿಗೆ ಸಂಬಂಧಪಟ್ಟವ್ರಿಗೆ ಎಲ್ಲರಿಗೂ ಫೋನ್ ಮಾಡಿ. ಬೆಳಗ್ಗೆ ಫೋನ್ ಮಾಡಿದ್ರೆ ಸಾಯಂಕಾಲನೂ, ಸಾಯಂಕಾಲ ಫೋನ್ ಮಾಡಿದ್ರೆ ಬೆಳಗ್ಗೆನೂರು, ಇದೇ ಥರನೇ 7-8 ದಿವಸಗಳನ್ನು ಮುಂದುವರಿಸಿದ್ರು. ಆ ಕಾರಣಕ್ಕೆ ನಾವು ಇದನ್ನು ಕಾನೂನು ಮುಖಾಂತರ ಹೋರಾಟ ಮಾಡಬೇಕು ಅಂತಂದು ಈ ಹೋರಾಟಕ್ಕೆ ಬಂದಿವ್ರಿ. ಅವ್ರು ಬಂದು ಕೇಸಿ ಸಮಸ್ಯೆನ ಬಗೆಹರಿಸಿದ್ರೆ ಬಗೆಹರಿಸುವಂಥ ವಿಚಾರ ನಮ್ಮದು ಐತಿ. ಅಕಸ್ಮಾತ್ ಅವ್ರು ಬಗೆಹರಿಸಲಿಲ್ಲಪ್ಪ ಅಂತಂದ್ರೆ ಮುಂದೊಂದು ದಿವಸ ಇದನ್ನು ಉಗ್ರವಾದ ಹೋರಾಟಕ್ಕೆ ತೆರವು ಪಡ್ಕೊಳ್ತಾ ಅಂತಂದು ಹೇಳಕ್ಕೆ ಇಷ್ಟಪಡ್ತೇವೆ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ಶ್ರೀ ಜಗದ್ಗುರು ಪಂಚಾಚಾರ್ಯ ಜನ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕ ರಾಜ್ಯ ಪೌರಸೇವಾ ನೌಕರರ ಸಂಘ ವಿಜಯಪುರ ಇವರ ಆಶ್ರಯದಲ್ಲಿ ಬೆಳಗಾವಿ ವಿಭಾಗದ ಮಟ್ಟದಲ್ಲಿ ಸಮಾವೇಶ ಹಾಗೂ ಸನ್ಮಾನ ಸಮಾರಂಭ ನಡೆಯಿತು. ಸಮಾರಂಭದ ಸಾನ್ನಿಧ್ಯವನ್ನ ರುದ್ರಯ್ಯ ಸಂಗಯ್ಯ ಹಿರೇಮಠ ಅವರು ವಹಿಸಿದ್ದರು. ಉದ್ಘಾಟನೆಯನ್ನ ಬಸವನ ಬಾಗೇವಾಡಿ ಶಾಸಕರಾದ ಶ್ರೀ ಶಿವಾನಂದ ಪಾಟೀಲ್ ಅವರು ನೆರವೇರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ರಾಜ್ಯ ಅಧ್ಯಕ್ಷರಾದ ಶ್ರೀ ಟಿಆರ್ ಸತ್ಯನಾರಾಯಣ್ ವಹಿಸಿದ್ದರು. ಅದೇ ರೀತಿ ಬೆಳಗಾವಿ ವಿಭಾಗದ ಜಿಲ್ಲಾ ಮಟ್ಟದ ಜಿಲ್ಲಾವಾರು ಅಧ್ಯಕ್ಷಗಳು, ಪ್ರಧಾನ ಕಾರ್ಯದರ್ಶಿಗಳು ಭಾಗವಹಿಸಿದ್ದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಶಿವಾನಂದ ಪಾಟೀಲ್ ರವರು, ಪೌರ ಕಾರ್ಮಿಕರ 12 ಬೇಡಿಕೆಗಳನ್ನು ರಾಜ್ಯ ವಿಧಾನಸಭೆಯ ಅಧಿವೇಶನದಲ್ಲಿ ಅವರ ಪರವಾಗಿ ಧ್ವನಿ ಎತ್ತಿ ರಾಜ್ಯ ಸರ್ಕಾರದ ಗಮನಕ್ಕೆ ತರುತ್ತೇನೆ. ಮತ್ತು ಪೌರಸೇವಾ ನೌಕರರ ಶ್ರಮ ಬಹಳ ಮುಖ್ಯವಾಗಿರುತ್ತದೆ. ಪಟ್ಟಣ ಹಾಗೂ ನಗರ ಪ್ರದೇಶಗಳಲ್ಲಿ ಸ್ವಚ್ಛವಾಗಿ ಸುಂದರವಾಗಿ ಕಾಣಬೇಕಾದ್ರೆ ನಗರ ಪೌರ ಕಾರ್ಮಿಕರ ಶ್ರಮ ಬಹು ಮುಖ್ಯವಾಗಿದೆ ಎಂದು ಮಾರ್ಮಿಕವಾಗಿ ಹೇಳಿದರು. ನಂತರ ನೌಕರ ಸಂಘದ ರಾಜ್ಯಾಧ್ಯಕ್ಷರಾದ ಟಿಆರ್ ಸತ್ಯನಾರಾಯಣ ರವರು ಮಾತನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಹಲವಾರು ಅಧ್ಯಕ್ಷರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ರಾಜ್ಯ ಸರ್ಕಾರ ಕನಿಷ್ಠ ಇಂದ 15 ದಿವಸಗಳ ಒಳಗೆ ನಮ್ಮ ಬೇಡಿಕೆ ಬಗ್ಗೆ ಸ್ಪಂದಿಸಿ ಒಂದು ನೆಗೋಷಿಯೇಷನ್ ಮಾಡಿ ಮೀಟಿಂಗ್ ಕರೆದು ವ್ಯವಸ್ಥೆ ಮಾಡ್ದಂಗಿದ್ರೆ ನಂತರ ನಾವು ಈ ಸಭೆಯನ್ನು 15 ದಿನ ನಂತರ ಮತ್ತೊಂದು ಸಭೆಯನ್ನು ಕರೆದು ಮುಂದಿನ ನಡೆ ಹೋರಾಟದ ಕಡೆ. ಪಾಂಡವಪುರ ತಾಲೂಕಿನ ಪುಟ್ಟಸೋಮನಹಳ್ಳಿ ಗ್ರಾಮದಲ್ಲಿ ಮಿಶ್ರತಳಿ ಹೆಣ್ಣು ಕರುಗಳ ಪ್ರದರ್ಶನ ಮತ್ತು ಬರಡು ರಾಶಿ ಚಿಕಿತ್ಸಾ ಶಿಬಿರ ನಡೆಯಿತು. ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆ ಮನ್ಮುಲ್ ಮತ್ತು ಪುಟ್ಟಸೋಮನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಶ್ರಯದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಮನ್ಮುಲ್ ನಿರ್ದೇಶಕ ಕೆ ರಾಮಚಂದ್ರು ಮಾತನಾಡಿ, ರೈತರ ಬೆನ್ನೆಲುಬಾಗಿರುವ ಹೈನೋದ್ಯಮ ರೈತರ ಬದುಕು ಹಸನುಗೊಳಿಸುತ್ತದೆ. ಗುಜರಾತ್ ಹೈನುಗಾರಿಕೆಯಲ್ಲಿ ಪ್ರಥಮ ಸ್ಥಾನದಲ್ಲಿದ್ದರೆ ನಮ್ಮ ಕರ್ನಾಟಕ ರಾಜ್ಯ 2ನೇ ಸ್ಥಾನದಲ್ಲಿದೆ. ರೈತರು ಡೈರಿಗೆ ಗುಣಮಟ್ಟದ ಹಾಲು ಸರಬರಾಜು ಮಾಡುವ ಜೊತೆಗೆ ಕಾಲಕಾಲಕ್ಕೆ ರಾಸುಗಳ ಆರೋಗ್ಯ ತಪಾಸಣೆ ಮಾಡಿಸಬೇಕು ಎಂದು ತಿಳಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯತ್ ಸದಸ್ಯ ಕೆ ಶಿವಣ್ಣ, ಡೈರಿ ಅಧ್ಯಕ್ಷ ಅನಸೂಯಮ್ಮ, ಉಪಾಧ್ಯಕ್ಷ ಮಹದೇಶ್, ಕಾರ್ಯದರ್ಶಿ ಪಿವಿ ಪ್ರಸಾದ್, ನಿರ್ದೇಶಕರಾದ ಚಂದ್ರಶೇಖರ್, ಶಿಲ್ಪಾ, ರಮೇಶ್, ಮಲ್ಲೇಶ್, ಧನಂಜಯ್ ಮತ್ತು ಹಲವಾರು ಮುಖಂಡರು ಉಪಸ್ಥಿತರಿದ್ದರು.